ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ದಿ ಪೆಟ್ಸ್ ಲ್ಯಾಂಡ್ ಆಫ್ ಕರ್ನಾಟಕ. ಫ್ರೆಂಡ್ಸ್, ಇವತ್ತಿನ ವಿಶೇಷತೆ ಏನು ಅಂತಂದರೆ, ಸುಮಾರು ದಿವಸ ಆಯಿತು ಆಲ್ರೆಡಿ ವಿಡಿಯೋ ಮಾಡಿದೆ. ಯಾಕಂದರೆ ನನ್ನ ಬೇಬಿ ಬರ್ಜೀಸಿಗೆ ನಾನು ದಿನ ಹ್ಯಾಂಡ್ ಫೀಡ್ ಮಾಡ್ತಾಯಿದ್ದೆ. ಅದೇ ಕಾರಣದಿಂದ ಇದು ನೋಡ್ಬೋದು ನೀವು, ಇಲ್ಲಿ ಒಳಗಡೆ ಇದೆಯಲ್ಲ, ಇದಕ್ಕೆ ಸ್ವಲ್ಪ ತಲೆ ಮೇಲೆ ಹೊಡ್ತಾ ಬಿದ್ದಿದೆ. ಬಟ್ ಇದು ರೆಡ್ ಐ, ಇದು ಕೂಡ ಬೇಬಿ ಬರ್ಜಿನೇ. ಇದು ಕರೆಕ್ಟಾಗಿ ಒಂದು 30 ಡೇಸಿಂದು. ನೋಡ್ರಿ ಇದು ಹೇಗೆ ಹಾರಾಡೋದು ಕಲಿತಿದೆ ಅಂತ. ಪ್ರತಿನಿತ್ಯ ಅದೇ ಹಾರಾಡೋದನ್ನು ಹೊರಗಡೆ ಬರುತ್ತೆ, ಹಾರಾಡುತ್ತೆ, ಮತ್ತು ವಾಪಸ್ ಒಳಗಡೆ ಹೋಗುತ್ತೆ. ಈ ರೀತಿ ಅದೇ ದಿನ ಮಾಡ್ತಾಯಿದೆ. ನಾನೇನು ಅದಕ್ಕೆ 1-2 ದಿವಸ ಟ್ರೈನಿಂಗ್ ಕೊಟ್ಟೆ ಅಷ್ಟೇ. ಟ್ರೈನಿಂಗ್ ಅಂದರೆ ಏನಿಲ್ಲ, ಅದನ್ನು ಕೈ ಮೇಲೆ ಕೂರಿಸ್ಕೊಂಡು ಹೀಗೆ ಮೇಲೆ ಸ್ವಲ್ಪ ಹೀಗೆ ಕೈ ಬಿಡಬೇಕು, ಕೈ ಮೇಲೆ ಹಿಡ್ಕೊಂಡು ಆವಾಗ ಅದಿಚ್ಕದೆ. ನೋಡಿರಿ ಇವಾಗ ಕೆಳಗಡೆ ಬಿತ್ತು, ಮತ್ತೆ ಅದೇ ಮೇಲೆ ದಳುತ್ತೆ. ಹಾಗೆ ಈ ರೀತಿ ಪ್ರತಿದಿನ ಅದೇ ಹಾರೋದನ್ನು ಕಲಿಯುತ್ತೆ. ಮತ್ತು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಕೂಡ ಅಷ್ಟೇ, ಇದು ಕೂಡ ಬೇಬಿ ಬಡ್ಜಿದೆ. ನಾನು ಹ್ಯಾಂಡ್ ಫೀಡ್ ಮಾಡಲಿಕ್ಕೆ ವಿಡಿಯೋ ತೋರಿಸ್ತಿದ್ದಲ್ಲ, ಅದಿದೆ ಬಡ್ಜಿ, ಇದೇ ಬೇಬಿ. ಅದು ಈ ಬೇಬಿಗೂ ಕೂಡ ಅಷ್ಟೇ ಒಂದು 4 ದಿವಸ ಟ್ರೈನಿಂಗ್ ಕೊಟ್ಟೆ. ಅದಾದಮೇಲಿಂದ ಇದು ಹೊರಗಡೆ ಇದೆ, ಹಾರಾಡ್ಕೊತ ಇದೆ. ಮತ್ತು ಇವೆಲ್ಲ ಇಷ್ಟು ಹೆಲ್ದಿಯಾಗಿ ಬರಲಿಕ್ಕೆ ನಾನು ಏನು ಹ್ಯಾಂಡ್ ಫೀಡ್ ಮಾಡಿದೆ ಅಂತಂದು ಕೂಡ ಹೇಳ್ತೀನಿ ನಿಮಗೆ. ಯಾಕಂದರೆ ಹ್ಯಾಂಡ್ ಫೀಡಿಂಗ್ ತುಂಬ ಇಂಪಾರ್ಟೆಂಟು. ನಾವು ಏನು ಫೀಡ್ ಮಾಡ್ತೀವಿ ಅನ್ನೋದು ನೋಡಿ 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 ಹೇಗೆ ಕೆಳಗಡೆ ಬೀಳಕ್ಕೆ ಹೋಗ್ತಾ ಇದೆ. ಬಟ್ ಸ್ವಲ್ಪ ಟ್ರೈ ಮಾಡ್ಕೊತ ಮತ್ತೆ ಮೇಲೆ ಇರುತ್ತೆ. ಹಾಗೆ ತುಂಬ ಹೆಲ್ದಿಯಾಗಿದೆ ಬರ್ಡ್. ನೋಡ್ಬೋದು ನೀವು ಎಷ್ಟು ಹೆಲ್ದಿಯಾಗಿದೆ ಬರ್ಡ್ ಅಂತಂದು. ಹೊಡ್ತಾ ಬಿದ್ದಿದ್ರು ಕೂಡ ಇದನ್ನು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ. ಇದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿಬಿಟ್ಟು, ಇಲ್ಲೆಲ್ಲ ಅದು ಬೇರೆ ಪಕ್ಷಿಗಳು ಕಚ್ಚಿಬಿಟ್ಟಿದ್ವು, ಇದ್ರದ್ದೇ ಅಲ್ಲಿ ಬೇರೆ ಫೀಮೇಲ್ಸು. ಆ ಫೀಮೇಲ್ಸ್ ಕಚ್ಚಿದ್ರು ಕೂಡ ಇದು ತುಂಬ ಚೆನ್ನಾಗಿದೆ. ಹ್ಯಾಂಡ್ ಫೀಡ್ ಮಾಡ್ಕೊಂಡ್ಬಿಟ್ಟು ಸಾಕಿದ್ದೀನಿ. ಅಡ್ಡಿ ಇಲ್ಲ ಈ ಪಕ್ಷಿದು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಯಾವುದೇ ಪಕ್ಷಿ ಕೂಡ ನಾವು ಅಷ್ಟು ಇದರಲ್ಲಿ ಇದು ಮಾಡಿರಲಿಲ್ಲ. ಬಟ್ ಈ ಪಕ್ಷಿ ಮಾತ್ರ ಚೆನ್ನಾಗಿ ಹ್ಯಾಂಡ್ ಫೀಡ್ ಆಗಿದೆ. ಅದಕ್ಕೋಸ್ಕರ ಇನ್ನೊಂದು ಆ ಪಕ್ಷಿನೂ ಕೂಡ ನೋಡ್ಬೋದು ನೀವು. ಅದೇನು ವೈಟ್ ಇದೆಯಲ್ಲ ಸೆಂಟ್ರಲ್ಲಿ, ಆ ವೈಟ್ ಕೂಡ ಹ್ಯಾಂಡ್ ಫೀಡ್ ಆಗಿರೋದೇನೆ. ಬಟ್ ಅದು ಕೈಗೆ ರೂಢಿ ಆಗಲಿಲ್ಲ. ಇದು ಕೈಗೆ ರೂಢಿ ಅಂದರೆ ಹಂಗೇನಲ್ಲ, ಜಸ್ಟ್ ಒಳಗಡೆ ಹೋಗುತ್ತೆ ಮತ್ತು ಅದೇ ಹೊರಗಡೆ ಬರುತ್ತೆ. ಇದಕ್ಕೂ ಕೂಡ ಫುಡ್ ಇಟ್ಟಿದ್ದೀನಿ, ಇದಕ್ಕೂ ಕೂಡ ಫುಡ್ ಇಟ್ಟಿದ್ದೀವಿ ಸಪ್ರೇಟಾಗಿ, ನೀರು, ಫುಡ್ಡು ಎಲ್ಲ. ನಾನು ಈ ಬರ್ಜೀಸಿಗೆ ಹೆಲ್ದಿ ಫುಡ್ ಅಂತಂದು ಹೇಳ್ಬಿಟ್ರೆ ಏನು ಫೀಡ್ ಮಾಡಿದೆ ಅನ್ನೋದಾದರೆ, ನಾನು ನಿಮಗೆ ಒಂದೇ ಮಾತಿಗೆ ಹೇಳ್ತೀನಿ. ಯಾಕಂದರೆ ಬರ್ಜೀಸ್ಗೆ ಅವು ಕಾಳು ಆ ರೀತಿ ಎಲ್ಲ ಮಿಕ್ಸಡ್ ಫ್ರೂಟ್ ಸಿಕ್ಕಿದರೆ, ಮಿಕ್ಸಡ್ ಸೀಡ್ಸಿಂದು ಫುಡ್ ಸಿಕ್ಕಿದರೆ ತುಂಬ ಚೆನ್ನಾಗಿ ಅಂತಂದು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಟ್ರೈ ಮಾಡಿದೆ. ಅದು ಇದು ಎಲ್ಲ ಕಡೆ ಕೇಳಿದೆ, ಬೇರೆ ರೀತಿದು ಯಾವುದಾದ್ರು ಹೇಳಿದರು. ಬಟ್ ನಿಮಗೆ ಗೊತ್ತಿರ್ಬೋದು, ಜೀನಿ ಅಂತ ಹೇಳ್ಬಿಟ್ಟು ಒಂದು ಫುಡ್ ಬರುತ್ತೆ, ಜೀನಿ ಅಂತಂದು. ಅದು ಮನುಷ್ಯರು ತಿನ್ನಲಿಕ್ಕೋಸ್ಕರ ಮಾಡಿರೋದು. ಅದರಲ್ಲಿ ಎಲ್ಲ ರೀತಿಯ ಇಂಗ್ರೀಡಿಯೆಂಟ್ಸ್ ಇರ್ತವೆ, ಸೀಡ್ಸಿಂದು ಹುರಿದು ಹಾಕಿರ್ತಾರೆ. ಅದಕ್ಕೋಸ್ಕರ ಆ ಸೀಡನ್ನು ನಾನು ತೊಗೊಂಬಂದು ನವಣೆ ಕಾಳು ಜೊತೆ ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು, ಅದು ಪೌಡ್ರಾಗಿರುತ್ತೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಪ್ರತಿದಿನ 3 ಟೈಮು, ಬೆಳಗ್ಗೆ 10 ml, ಸಂಜೆ 10 ml, ರಾತ್ರಿ 10 ml ಅಂತಂದು 3 ಟೈಮ್ ಹೊಡೆದಿದ್ದೀನಿ. ಅದೇ ರೀತಿ ಕೂಡ ಆ ಜೀನಿ ಪೌಡ್ರ್ ಇದೆಯಲ್ಲ, ಅದು ತುಂಬ ಹೆಲ್ತಿ ಪೌಡ್ರು. ಇದಕ್ಕೆ ಯಾಕಂದರೆ ಯಾವುದೇ ಹಾರ್ಮ್ಫುಲ್ ಇರೋಲ್ಲ, ಅದರಲ್ಲಿ ಕೆಮಿಕಲ್ಸ್ ಏನು ಮಿಕ್ಸ್ ಇರೋಲ್ಲ. ಅದನ್ನು ಸೀಡ್ಸ್ ಎಲ್ಲ ಹುರಿದು ಬಿಟ್ಟು ಮಾಡಿರೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತದು. ಚೆನ್ನಾಗಿ ಅದನ್ನೇ ತಿನ್ನಿಸ್ಬೋದು, ಅಡ್ಡಿ ಇಲ್ಲ. ನೋಡ್ಬೋದು ನೀವು ಅದು ಪಕ್ಕದ್ದು ತಾಯಿ, ಇದು ಮಗ, 2 ಅಕ್ಕಪಕ್ಕನೇ ಕೂತಿದ್ದಾವೆ. ಈ ಸ್ವಲ್ಪ ಬ್ಲೂಯಿಶ್ ಇರೋದೇ ಮಗ, ಆ ಫುಲ್ ವೈಟ್ ಇರೋದು ಅದ್ರ ತಾಯಿ. ಅದನ್ನು ಸ್ವಲ್ಪ ದಿವಸಕ್ಕೆ ಹೊರಗಡೆ ಬಿಟ್ಟುಬಿಡ್ತು ಫುಡ್ ತಿನ್ನಿಸೋದು. ಆಮೇಲಿಂದ ನಾನೇ ತಿನ್ನಿಸಿದ್ದು 15 ಡೇಸ್ ಆದಮೇಲಿಂದ. ಆದರೂ ಚೆನ್ನಾಗಿ ಹೆಲ್ದಿಯಾಗಿ ಇನ್ನು 35 ಡೇಸಿಂದ ಅಷ್ಟೇ ಅದು ಮರಿ. ನೋಡಿ ಹೇಗಿದೆ ಅಂತಂದು ಹೇಳ್ಬಿಟ್ಟು, ಸಖತ್ತಾಗಿದೆ, ಒಳ್ಳೆ ದಪ್ಪನಾಗಿ. ಬೇರೆ ಪಕ್ಷಿಗಳಿಗೆಲ್ಲ ಇದೆ ಒಳ್ಳೆ ದೊಡ್ಡ ಪಕ್ಷಿಗಳ ಥರ ಕಾಣುತ್ತೆ. ಹಾಗಾಗಿ ಏನಿಲ್ಲ, ಜೀನಿ ಫುಡ್ಡಿಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ, ಅಂದರೆ ಲೈಟಾಗಿ ಬೆಚ್ಚಗಿರಬೇಕು ನೀರು, ಲೈಟಾಗಿ ಬೆಚ್ಚಗಿರೋ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಪ್ರತಿದಿನ ಕುಡಿಸಿದ್ರೆ ಸಾಕು. ಅದನ್ನು ಸಿರಂಜ್ ಅಂದರೆ ಇದು ಹ್ಯಾಂಡ್ ಫೀಡಿಂಗ್ ಸಿರಂಜೇ ಬರುತ್ತೆ, ಅದ್ರ ಮೂತಿ ಉದ್ದಕ್ಕಿರೋದು. ಅದಕ್ಕೋಸ್ಕರ ನಾನು ಅದೇ ಸಿರಂಜ್ ಯಾಕೆ ತಂದೆ ಅಂದರೆ, ಇದ್ರದ್ದು ಮೂತಿ ನೋಡ್ಬೋದು ನೀವು, ಮೂಗು ಕಿತ್ತೋಗಿದೆ, ಅದು ಹೊಡ್ತಾ ಬಿದ್ದುಬಿಟ್ಟು ಕಂಪ್ಲೀಟಾಗಿ ಮೂಗೇ ಇಲ್ಲ ಇದಕ್ಕೆ. ಒಂದು ಸೈಡ್ ಮೂಗು ಮಾತ್ರ ಇರೋದು, ಅದು ಒಂದು ಚೂರಿದೆ. ಹಾಗೆ ಎಲ್ಲ ಕಿತ್ತೋಗ್ಬಿಟ್ಟಿತ್ತ ಆ ಪಕ್ಷಿಗಳು ಕಚ್ಚಿರೋದ್ರಿಂದ. ಇದಕ್ಕೋಸ್ಕರನೇ ನಾನು ಇದನ್ನು ತಂದಿದ್ದು, ಹೊಸದು ದೊಡ್ಡದು ಸಿರಂಜ್ ತಂದುಬಿಟ್ಟು ಅದನ್ನು ಹ್ಯಾಂಡ್ ಫೀಡ್ ಮಾಡಿ ಇದು ಮಾಡಿದೆ. ಇದು ನೋಡ್ಬೋದು ನೀವು, ಕಂಪ್ಲೀಟ್ ರೆಡ್ ಐ, ಇದು ಸಖತ್ತಾಗಿದೆ. ಮತ್ತು ಅಗ್ರೆಸಿವ್ ಪಕ್ಷಿ ಕೂಡ, ಹಾಗೆ ಕಚ್ಚೋಕ್ಕೆ ಆಗಾಗೆ ಬರ್ತಿ. ಇದು ಮತ್ತು ಇದು ಎಲ್ಲ 2 ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ಸು. ಬಟ್ ಇದು ಆರತ್ತು ಕಲಿತು ಬೇಗ ಹೊರಗಡೆ ಹೋಗ್ಬಿಡ್ತು. ಇದು ಇವಾಗ ಕಲಿತಾ ಇದೆ, ಹಾಗಾಗಿ ಇದು ಇಲ್ಲೇ ಇರುತ್ತೆ. ಇದು ಆರೋದ್ರೂ ಕೂಡ ಮತ್ತೆ ವಾಪಸ್ ಬಂದು ಇಲ್ಲೇ ಕೂರುತ್ತೆ. ಹಾಗೆ ನೀವು ಏನೇ ಅಂದರೂ ನಿಮ್ಮ ಬರ್ಡ್ಸಿಗೆ ಜೀನಿ ಫುಡ್ಡನ್ನು ಹ್ಯಾಂಡ್ ಫೀಡ್ ಮಾಡೋದಾದರೆ ನಾನು ಬೆಸ್ಟ್ ಸಜೆಷನ್ ಅಂದರೆ ಅದನ್ನೇ ಕೊಡೋದು. ಕಮ್ಮಿ ರೇಟು, ಜಾಸ್ತಿ ಫುಡ್ಡು, ಕ್ವಾಲಿಟಿ ಒಳ್ಳೆಯದು. ಕ್ವಾಲಿಟಿ ಮುಖ್ಯ, ಕಮ್ಮಿ ರೇಟು ಅನ್ನೋದಕ್ಕಿಂತ
ಕ್ವಾಲಿಟಿ ತುಂಬ ಮುಖ್ಯ. ಇದನ್ನು ನೋಡ್ಬೋದು, ಇದು ಇವಾಗ 30 ಡೇಸಿಂದ ಬರ್ಡು. ಸ್ವಲ್ಪ ಹೊಡ್ತಾ ಬಿದ್ದಿರೋದ್ರಿಂದ ಚೂರು ವೀಕ್ ಇದೆ ಅಷ್ಟೇ, ಬಟ್ ಒಳ್ಳೆ ಹೆಲ್ತಿ ಬರ್ಡ್ ಇದೆ. ವೀಕ್ ಅಂದರೆ ಏನು ವೀಕ್ ಇಲ್ಲ, ತೀರಾ ಚೆನ್ನಾಗೇ ಇದೆ. ಇವುಗಳ್ನೆಲ್ಲ ನೋಡ್ರಿ, ಇದು ಕೂಡ ಅದೇ ಜೀನಿ ಫುಡ್ ತಿಂದೆ. ಇದು 30 ದಿವಸ ಆದಮೇಲೆ ನಾನು ಬಿಟ್ಬಿಟ್ಟೆ ಇದಕ್ಕೆ. ಅದಾಗ ಅದೇ ನವಣೆ ಕಾಳು ತಿನ್ನೋಕ್ಕೆ ಶುರು ಮಾಡ್ತು, ಕೈ ಬಿಟ್ಟಿದ್ದೀನಿ. ಅದಾಗ ಅದೇ ಹ್ಯಾಂಡ್ ಫೀಡ್ ಆಗ್ತಾಯಿದೆ, ಅದಾಗ ಅದೇ ಚೆನ್ನಾಗಿದೆ. ಫೀಡಿಂಗ್ ಮಾಡ್ಕೊಂಡು ಅದೇನೆ ಜಾಸ್ತಿ ಹೊರಗಡೆ ಬಿಟ್ಟ ತಕ್ಷಣ ಈ ಗೋಡೆ ಮೇಲಿರೋ ಮಣ್ಣು ತಿನ್ಲಿಕ್ಕೆ ಹೋಗೋದು ಪ್ರತಿದಿನ. ನಾನೇನು ಅದಕ್ಕೆ ಇದು ಮಾಡೋಕ್ಕೆ ಹೋಗಲಿಲ್ಲ, ಅದೇ ತಿಂತಿತ್ತು, ಅದಕ್ಕೆ ಬೇಕಾದಾಗ ಅದೇ ಇದು ಮಾಡ್ತಿತ್ತು. ಚೆನ್ನಾಗಿ ಹೆಲ್ದಿ ಇದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಟಾಪಿಕ್ಕು. ನಿಮ್ಗೆ ಏನೇ ಅಂದರೆ ಹ್ಯಾಂಡ್ ಫೀಡಿಂಗಿಗೆ ಒಳ್ಳೆ ಬೆಸ್ಟ್ ಫುಡ್ಡು ಅಂದರೆ ಅವ್ರು ಹೇಳಿದರು ಇವ್ರು ಹೇಳಿದರು ಅಂತ ಯಾವುದ್ಯಾವುದೋ ಫುಡ್ ಹಾಕೋದ್ಕಿಂತ ಜೀನಿ ಫುಡ್ ಹಾಕಿ ನಿಮಗೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್.